ಯಾವುದೇ ಚಿತ್ರರಂಗದಿಂದ ಈ ಥರ ಮಾತಾಡೋಕ್ಕಾಗಲ್ಲ, ಯಾಕಂದರೆ ಚಿತ್ರರಂಗ ಗೊತ್ತಿರೋರು ಇನ್ನೊಂದು ರಂಗದ ಬಗ್ಗೆ ಮಾತಾಡಲ್ಲ. ಆಮೇಲೆ ಬೇರೆ ಯಾರೋ ಹೇಳಿ ನಮ್ಮ ಭಾಷೆ ಬಗ್ಗೆ ನಾವು ತಿಳ್ಕೊಬೇಕಾಗಿಲ್ಲಪ್ಪ ಜಿ, ಆ ಹಕ್ಕು ಯಾರಿಗೂ ಇಲ್ಲ. ಅದು ನಮ್ಮ ಭಾಷೆ ಏನಿದೆ ಅಂದರೆ ಅದೆಷ್ಟು ವರ್ಷದಿಂದ ಬೆಳೆದು ಬರ್ತೀವಿ ಅಲ್ಲೇ ನಮಗೆ ಗೊತ್ತಿದೆ. ಅಮ್ಮ ಇವತ್ತು ಚಿತ್ರರಂಗ ಹೇಗೆ ಕನ್ನಡ ಚಿತ್ರರಂಗ ಬೆಳೀತಾ ಇದೆ ಅಂತ ಅದನ್ನು ಯಾರೂ ಹೇಳಬೇಕಾಗಿಲ್ಲ. ಕಳೆದ ವರ್ಷಗಳಿಂದ ತೋರಿಸ್ತಾ ಇದೆ, ಪ್ರತಿಯೊಬ್ಬರು ನಮ್ಮನ್ನು ತಿರುಗಿ ನೋಡ್ತಾ ಇದ್ದಾರೆ. ಬರೀ ನಾನು ಕಲೆಕ್ಷನ್ ಬಗ್ಗೆ ಹೇಳ್ತೀರಾ, ಮೇಕಿಂಗ್ ಬಗ್ಗೆ ತುಂಬ ಅದ್ಭುತವಾದ ಜನಗಳು ಬಂದಿದ್ದಾರೆ, ತೊಗೊಂಡೋಗ್ತಾ ಇದ್ದಾರೆ. ಅದಕ್ಕೆ ನಾವು ಈ ಥರ ತುಂಬ ಜನ ಮಾತಾಡ್ತಾ ಅದಕ್ಕೆಲ್ಲ ಕಿವಿ ತಲೆ ಕೊಡದೆ ನಾವು ಬೆಳೆಯೋದನ್ನು ಮಾತ್ರ ನೋಡ್ಕೊಂಡು ಹೋಗಬೇಕು ಅಂತ. ನನಗೆ ನಮ್ಮ ಭಾಷೆಯಲ್ಲಿ ನಾನು ಹುಟ್ಟಿ ನಾವಿಲ್ಲಿ ಕೆಲಸ ಮಾಡೋದು ತುಂಬ ಗೌರವ ಇದೆ. ನಮ್ಮ ತಂದೆ ಹೇಳೋರು, ನಿಮ್ಮಪ್ಪ ಒಂದೇ ಒಂದು ಕಾರಣಕ್ಕೆ ಇವತ್ತು ಫೇಮಸ್ ಆಗಿದೆ, ಆ ಭಾಷೆಯಿಂದ. ಈ ಭಾಷೆ ಇಲ್ದೋಗಿದ್ರೆ ನಾನು ಯಾವ ಭಾಷೆಯಲ್ಲಿ ಮಾತಾಡ್ತೀವಿ, ಜನಗಳಿಗೆ ಹೆಂಗೆ ಕನೆಕ್ಟ್ ಆಗ್ತಿದೆ ಅಂತ. ಸೊ ನನ್ನ ಒಂದು ಶ್ರೇಯಸ್ ಏನಿದೆ ಇದಿಷ್ಟಕ್ಕೂ ಕಾರಣ ಒಂದೇ ಒಂದು ಕನ್ನಡ ಅಷ್ಟೇ. ನನಗೆ ಗರ್ವ, ಅಂಥವ್ರ ಮಗನಾಗಿರೋದು ನನಗೆ ಗರ್ವ. ಕನ್ನಡ ಇಂಡಸ್ಟ್ರಿ ಬಗ್ಗೆ ಇನ್ನೂ ಬೆಳೀತಾ ಹೋಗುತ್ತೆ, ಪ್ರಪಂಚದ ಮಟ್ಟಿಗೆ ಬೆಳೀತೆ. ಇವತ್ತಾಗಲೇ ತಿರುಗಿ ನೋಡ್ತಾ ಇದ್ದಾರೆ, ನಾನಾ ಸಿನಿಮಾಗಳು ಬಂದು ಇವತ್ತು ಎಲ್ಲ ಗೊತ್ತಿದೆ, KGF ಬಂದು ಯಾವ ಏನು ಜನಗಳು ನಮ್ಮನ್ನು ನೋಡ್ತಾ ಇದ್ದಾರೆ. ಈಗ ಹಲವಾರು ವ್ಯಕ್ತಿಗಳು ಬರ್ತಾ ಇದ್ದಾರೆ, ನಮ್ಮ ಭಾಷೆ ಬೆಳೀತಾ ಹೋಗುತ್ತೆ. ಆಗಲೂ ಬೆಳೀತಿತ್ತು, ಈಗಲೂ ಬೆಳೀತಾ ಇದೆ. ನಾವು ಯಾರು ಮಾತಾಡೋದಕ್ಕೆ ತಲೆ ಕೊಡೋದೇ ಬೇಡ, ನಾವು ಬೆಳೆಯೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡೋಣ. ನನಗೆ ಹೆಮ್ಮೆ ಇದೆ ಕನ್ನಡದ ಬಗ್ಗೆ, ಇವತ್ತು ಬೆಳೀತಾರ ರೀತಿ ತುಂಬ ಹೆಮ್ಮೆ ಇದೆ, ತುಂಬ ಚೆನ್ನಾಗಿ ಬೆಳ್ಕೊಂಡು ಹೋಗುತ್ತೆ. ಪ್ರತಿ ವರ್ಷ ಆದಮೇಲೆ ನೀವೇ ಹೇಳ್ತೀರಿ ನೋಡಿ ಯಾವ ಈ ಲೆವೆಲ್ಗೆ ಬೆಳೀತಾ ಇದೆ ಅಂತ. ಸೊ ಬೆಳೆಸ್ತಾ ಇರೋರಿಗೆಲ್ಲ ನನ್ನ ವಂದನೆಗಳು, ನನ್ನ ಅಭಿನಂದನೆಗಳು. ಇಂಡಸ್ಟ್ರಿ ಅಂತಂದರೆ ಅಪ್ಪಾಜಿ, ಅಣ್ಣ ಅಪ್ಪಾಜಿ ಅವ್ರ ಕಾಲದಿಂದ ಇವತ್ತಿನವರೆಗೂ ಸಾಕಷ್ಟು ಹಿರಿಯರ ಒಂದು ಶ್ರಮ ಇದೆ. ನಮ್ಮ ಕನ್ನಡ ಭಾಷೆ ಮತ್ತು ಚಿತ್ರರಂಗದ ಬಗ್ಗೆ ಮಾತಾಡೋದು ಕೊಳಕು ಮನಸ್ಥಿತಿಯವ್ರಿಗೆ ರಾಘವನ್ ಅವರು ಏನು ಬುದ್ಧಿ ಮಾತು ಹೇಳೋಕ್ಕೆ ಇಷ್ಟಪಡ್ತಾರೆ? ನಾನು ಹೇಳೋದು ಯಾರ ಬಗ್ಗೆನೂ ಮಾತಾಡಬೇಡಿ, ನೀವು ನೀವು ಬೆಳೆಯೋದ್ರ ಬಗ್ಗೆ ನೋಡಿ ಅಂತ. ನಿಮ್ಮ ಚಿತ್ರರಂಗದ ಬಗ್ಗೆನೂ ಮಾತಾಡಬೇಡಿ, ನಮ್ಮ ಚಿತ್ರರಂಗದ ಬಗ್ಗೆನೂ ಮಾತಾಡಬೇಡಿ. ನೀವು ನೀವು ಬೆಳೆಸ್ಕೊಂಡು ಬೆಳೀತಾ ಹೋಗಿ, ಇನ್ನೊಬ್ಬರ ಬಗ್ಗೆ ಯಾಕೆ? ನೀವು ಬೆಳೆಯೋದನ್ನ ನೋಡಿ, ಇನ್ನೊಬ್ಬರು ಸೋಲನ್ನ ನೋಡಬೇಡಿ, ನಿಮ್ಮ ಗೆಲುವನ್ನ ನೋಡಿ ಅಂತ ನಾನು ಹೇಳೋದು. ಸರಿ.